ಕಸ್ಟಮ್ ರಾಮ್ ಜೊತೆಗೇನೆ ನಿಮ್ಗೆ ನಿಮ್ಮ ಫೋನ್ ಯಾವ ಒಂದು ಓಎಸ್ ಅಲ್ಲಿ ರನ್ ಆಗ್ತಾ ಇದೆ. ಉದಾಹರಣೆಗೆ ಆಂಡ್ರಾಯ್ಡ್ 5 ಆದ್ರೆ ಲಾಲಿಪಾಪ್, ಆಂಡ್ರಾಯ್ಡ್ 6 ಆದ್ರೆ ಮಾರ್ಷ್ಮೆಲೋ, ಆಂಡ್ರಾಯ್ಡ್ 7 ಆದ್ರೆ ನೋಕಟ್, ಈಗ ಆಂಡ್ರಾಯ್ಡ್ 8 ಕೂಡ ಬಂದಿದೆ, ಅದನ್ನ ನಾವು ಓರಿಯೋ ಅಂತ ಕರಿತೀವಿ. ನಿಮ್ಮ ಫೋನ್ ಯಾವ ಒಂದು ಸಾಫ್ಟ್ವೇರ್ ವರ್ಷನ್ ಅಲ್ಲಿ ರನ್ ಆಗುತ್ತೆ ಅಂತ ಕೂಡ ನೀವು ನೋಡ್ ತಗೊಂಡ್ರೆ ಒಳ್ಳೇದು. ಅತಿ ಹೆಚ್ಚು ಜಾಸ್ತಿ ವರ್ಷನ್ ಇದ್ದಷ್ಟು ಅಪ್ಡೇಟ್ ಆಗಿದೆ ಅಂತ ನಿಮ್ಮ ಫೋನ್. ಸೊ ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ಬಂದ್ರೆ ಫೋನ್ ಕನೆಕ್ಟಿವಿಟಿ. ನಿಮ್ಮ ಫೋನ್ ಅಲ್ಲಿ ವೈಫೈ, GPS ಮತ್ತು ಬ್ಲೂಟೂತ್ ಕಂಪಲ್ಸರಿ ಇದ್ದೇ ಇರುತ್ತೆ, ಅದು ಇದ್ರೆ ಒಳ್ಳೇದು. ನಂತರ ನಿಮ್ಗೆ ಅಡಿಷನಲ್ ಆಗಿ NFC ಅಂತ ಬರುತ್ತೆ, NFC ಇದ್ರೆ ಕೂಡ ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಇನ್ಫ್ರಾರೆಡ್ ಅಂತ ಬರುತ್ತೆ. ಇನ್ಫ್ರಾರೆಡ್ ಅಂದ್ರೆ ನಿಮ್ಮ ಮೊಬೈಲ್ ಫೋನ್ ಅನ್ನ ಟಿವಿಗೆ ರಿಮೋಟ್ ಆಗಿ ಅಥವಾ ACಗೆ ರಿಮೋಟ್ ಆಗಿ ಯೂಸ್ ಮಾಡಬಹುದು. ಅದನ್ನ ನಾವು ಇನ್ಫ್ರಾರೆಡ್ ರೇಡಿಯೇಷನ್ ಮುಖಾಂತರ IR ಬ್ಲಾಸ್ಟರ್ ಅಂತ ಕರೀತಾರೆ, ಅಂದ್ರೆ ಇನ್ಫ್ರಾರೆಡ್ ರೇಡಿಯೇಷನ್ ಬ್ಲಾಸ್ಟರ್ ಅಂತ. ಸೊ ಅದು ಇನ್ನು NFC ಅಂದ್ರೆ ನಿಯರ್ ಬೈ ಫೀಲ್ಡ್ ಅಂತ, ಹತ್ರದಲ್ಲಿ ಇರ್ತಕ್ಕಂತ ಕೆಲವು ಲೊಕೇಶನ್, ಹೋಟೆಲ್ ಆಗಿರ್ಬೋದು ಅಥವಾ ಒಂದು ಇಂಪಾರ್ಟೆಂಟ್ ಪ್ಲೇಸಸ್ ಬಗ್ಗೆ ಆ NFC ಇಂದ ನಿಮ್ಗೆ ಮಾಹಿತಿ ಸಿಗುತ್ತೆ. ಇನ್ನು ನಿಮ್ಮ ಫೋನು 4G ಸಪೋರ್ಟೆಡ್, 4G ವಿವೋ LTE ಸಪೋರ್ಟೆಡ್ ಅಂತ ಕೂಡ ನೀವು ನೋಡಬೇಕಾಗುತ್ತೆ. ಎರಡ್ ಸಿಮ್ ಅಲ್ಲಿ SIM 1 ಅಥವಾ SIM 2 ಯಾವ ಸ್ಲಾಟ್ಗೆ 4G ಸಪೋರ್ಟೆಡ್, ಯಾವ ಸ್ಲಾಟ್ಗೆ 4G ವಿವೋ LTE ಸಪೋರ್ಟೆಡ್ ಅನ್ನೋದನ್ನ ನೀವು ಗಮನಿಸ್ಬೇಕಾಗುತ್ತೆ. ವಿವೋ LTE ಸಪೋರ್ಟೆಡ್ ಇದ್ರೆ ತುಂಬಾನೇ ಒಳ್ಳೇದು. ಈಗಿನ್ನು 5G ಬರ್ತಾ ಇದೆ, ಸೊ 4G ಬೋಟ್ ಇದ್ರೆ ತುಂಬಾ ಒಳ್ಳೇದು. ಇನ್ನು FM ಬರುತ್ತಾ ಅಂತ ಕೂಡ ನೀವು ಚೆಕ್ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೇನೆ USB OTG ಅಂತ ಬರುತ್ತೆ, OTG ಅಂದ್ರೆ ಆನ್ ದ ಗೋ ಅಂತ. ನೀವು ನಿಮ್ಮ ಮೊಬೈಲ್ ಫೋನ್ಗೆ ಒಂದು ಡಾಟಾ ಕೇಬಲ್ ಮುಖಾಂತರ, ಒಂದು OTG ಕೇಬಲ್ ಮುಖಾಂತರ ಪೆನ್ ಡ್ರೈವ್ ಅನ್ನ ಕನೆಕ್ಟ್ ಮಾಡಿದ್ರೆ ಪೆನ್ ಡ್ರೈವ್ ಅಲ್ಲಿ ಇರುವಂತ ಎಲ್ಲಾ ಒಂದು ಕಂಟೆಂಟ್ ಕೂಡ ನಿಮ್ಮ ಫೋನ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ, ಅದನ್ನ ನಾವು OTG ಅಂತ ಕರಿತೀವಿ. ಸೊ ಆ ಆಪ್ಷನ್ ಇದ್ರು ಕೂಡ ತುಂಬಾ ಒಳ್ಳೇದು, ಅದು ಇದೆಯಾ ಅಂತ ನೋಡಿ ತಗೊಳ್ರಿ. ಅದಾದ ನಂತರ ನೆಕ್ಸ್ಟ್ ಫೋನಿನ ಸೆನ್ಸರ್ಸ್. ಫೋನ್ಗೆ ತುಂಬಾ ಸೆನ್ಸರ್ಸ್ ಇರುತ್ತೆ, ಅದರಲ್ಲಿ ಪ್ರಮುಖವಾಗಿ ಆಕ್ಸಿಲೋಮೀಟರ್ ಇರ್ಬೋದು, ಗೈರೋಸ್ಕೋಪು, ಮ್ಯಾಗ್ನೆಟೋಮೀಟರ್ ಇರ್ಬೋದು, ಬಾರೋಮೀಟರ್, ಪ್ರಾಕ್ಸಿಮಿಟಿ, ಟಾರ್ಚ್ ಲೈಟ್ ಇರ್ಬೋದು, ವೈಫೈ, ಇವೆಲ್ಲ ಸುಮಾರು ರೀತಿಯಾದಂತ ಸೆನ್ಸರ್ಸ್ ಇರುತ್ತೆ. ನಿಮ್ಮ ಫೋನ್ ಅಲ್ಲಿ ಕಂಪಲ್ಸರಿ ಪ್ರಾಕ್ಸಿಮಿಟಿ ಇದ್ದೇ ಇರುತ್ತೆ. ಅದಾದ ನಂತರ ನೆಕ್ಸ್ಟ್ ನಿಮ್ಗೆ ಆಕ್ಸಿಲೋಮೀಟರ್ ಅಥವಾ ಇನ್ಯಾವ್ದಾದ್ರು ಒಂದು ಎಕ್ಸ್ಟ್ರಾ ಸೆನ್ಸರ್ಸ್ ಕೊಟ್ಟಿರ್ತಾರೆ. ಸೆನ್ಸರ್ಸ್ ಕೂಡ ಅಷ್ಟೇನೆ, ಯಾವ್ದು ತುಂಬಾ ಜಾಸ್ತಿ ಸೆನ್ಸರ್ಸ್ ಅನ್ನ ಪ್ರೊವೈಡ್ ಮಾಡುತ್ತೋ ಆತರ ಫೋನ್ ತಗೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಆ ಸೆನ್ಸರ್ಸ್ ಅಲ್ಲಿ ಇನ್ನ ಡೀಟೇಲ್ಸ್ ಬೇಕಂದ್ರೆ ನಾನು ಅಪ್ಕಮಿಂಗ್ ಡೇಸ್ ಅಲ್ಲಿ ಸೆನ್ಸರ್ಸ್ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಇದಿಷ್ಟು ಒಂದು ಫೋನ್ ಕೊಳ್ಳೋದಕ್ಕಿಂತ ಮುಂಚೆ ನೀವು ಪ್ರಮುಖವಾಗಿ ಗಮನಿಸಬೇಕಾದಂತ ಅಂಶಗಳು. ಅದ್ರ ಜೊತೆಗೆ ಇನ್ನ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನಿಮ್ಗೆ ಬ್ರೀಫ್ ಆಗಿ ಹೇಳ್ತೀನಿ. ಅದರಲ್ಲಿ ಯಾವ್ದಪ್ಪ ಅಂದ್ರೆ ನಿಮ್ಮ ಫೋನು ಗೊರಿಲ್ಲಾ ಗ್ಲಾಸ್ ಅನ್ನ ಸಪೋರ್ಟ್ ಮಾಡುತ್ತೆ ಅಂತ ನೋಡಿ. ಗೊರಿಲ್ಲಾ ಗ್ಲಾಸ್ ಅಂದ್ರೆ ನೀವು ಏನು ಡಿಸ್ಪ್ಲೇ ಯೂಸ್ ಮಾಡ್ತೀರೋ ಅದು ತುಂಬಾ ಗಟ್ಟಿಯಾಗಿರುತ್ತೆ. ಗೊರಿಲ್ಲಾ ಗ್ಲಾಸ್ 3, 4, 5 ಅಂತ ಬರುತ್ತೆ. ಆ ಗ್ಲಾಸ್ ಆದ್ರೆ ನಿಮ್ಮ ಫೋನು ಒಂದು ವೇಳೆ ಕೆಳಗಡೆ ಬಿದ್ದರೂ ಕೂಡ ಒಡೆದೋಗಲ್ಲ ಗ್ಲಾಸ್ ಬೇಗ, ಅದನ್ನ ನಾವು ಗೊರಿಲ್ಲಾ ಗ್ಲಾಸ್ ಅಂತ ಕರಿತೀವಿ. ಅದು Redmi Note 4 ಫೋನ್ ಅಲ್ಲಿ ಇಲ್ಲ. ಇನ್ನು ಕ್ವಿಕ್ ಚಾರ್ಜ್, ನಿಮ್ಮ ಫೋನ್ ಅನ್ನ ಚಾರ್ಜ್ ಇಟ್ಟರೆ ಎಷ್ಟು ಬೇಗ ಚಾರ್ಜ್ ಆಗುತ್ತೆ ಅನ್ನೋದನ್ನ ನೀವು ಗಮನಿಸಿ. ಅದ್ರ ಮೇಲೂ ಕೂಡ ನಿಮ್ಮ ಫೋನಿನ ಒಂದು ಬ್ಯಾಟ್ರಿ ಕೆಪಾಸಿಟಿ ಅಥವಾ ಒಂದು ಬ್ಯಾಟ್ರಿ ಎಷ್ಟು ಹೊಸದು ಅಪ್ಡೇಟೆಡ್ ಅನ್ನೋದು ಗೊತ್ತಾಗುತ್ತೆ. ಇನ್ನು ಮೂರನೇದು ಫೇಸ್ ಡಿಟೆಕ್ಷನ್. ಸ್ವಲ್ಪ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡಿ ಫೋನ್ ಅನ್ನ ತಗೊಂತೀವಿ ಅಂದ್ರೆ ನೀವು ಕಣ್ಣಿಂದ ಹಿಂಗೆ ನೋಡಿದ್ರೆ ಸಾಕು ನಿಮ್ಮ ಫೋನ್ ಅನ್ಲಾಕ್ ಆಗ್ಬೇಕು, ಆ ರೀತಿಯಾದಂತ ಆಪ್ಷನ್ ಎಲ್ಲ ಬರ್ತಾ ಇದೆ. ಅದನ್ನ ಕೂಡ ನೀವು ನೋಡಿ ಪರ್ಚೇಸ್ ಮಾಡಬಹುದು. ಇನ್ನು ಅದಾದ ನಂತರ ಫಿಂಗರ್ ಪ್ರಿಂಟ್ ಸೆನ್ಸರ್, ಬ್ಯಾಕ್ ಮತ್ತೆ ಫ್ರಂಟ್ ಎರಡ್ ಕಡೆನು ಫಿಂಗರ್ ಪ್ರಿಂಟ್ ಸೆನ್ಸರ್ ಇವಾಗಲೇ ಸಾಕಷ್ಟು ಫೋನ್ಗಳು ಬರ್ತಾ ಇದೆ, ಅದನ್ನ ಕೂಡ ನೀವು ನೋಡ್ ತಗೊಂಡ್ರೆ ತುಂಬಾ ಒಳ್ಳೇದು. ಅದ್ರ ಜೊತೆಗೇನೆ ನೆಕ್ಸ್ಟ್ ವೈರ್ಲೆಸ್ ಚಾರ್ಜಿಂಗ್, ನೀವು ಚಾರ್ಜ್ ಮಾಡ್ಬೇಕಂದ್ರೆ ವೈರ್ಗೆ ಮತ್ತೆ ಪ್ಲಗ್ಗಿಗೆ ಕನೆಕ್ಟ್ ಮಾಡೋ ಬದಲು ಡೈರೆಕ್ಟ್ ಆಗಿ ವೈರ್ಲೆಸ್ ಆಗಿ ಚಾರ್ಜ್ ಕೂಡ ಮಾಡಬಹುದು ಅಂತ ಒಂದು ಆಪ್ಷನ್ ಕೂಡ ಈಗ ಬರ್ತಾ ಇದೆ. ಆತರ ಆಪ್ಷನ್ ಇರುವಂತ ಫೋನ್ ಸ್ವಲ್ಪ ದುಡ್ಡು ಜಾಸ್ತಿ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ನೋಡ್ ತಗೊಂಡ್ರೆ ಅದು ಕೂಡ ಒಳ್ಳೇದು. ಇನ್ನು ವಾಟರ್ ಪ್ರೂಫ್, ನಿಮ್ಮ ಫೋನು ವಾಟರ್ ಪ್ರೂಫ್ ಆಗಿದ್ರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾರ ನೀರಲ್ಲಿ ಬಿದ್ರೂ ಅದೇನು ಆಗಿಲ್ಲ ಅಂದ್ರೆ ಅದು ಕೂಡ ಒಳ್ಳೇದು. ಸ್ವಲ್ಪ ದುಡ್ಡು ಜಾಸ್ತಿ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಈ ಎಲ್ಲ ಫ್ಯಾಕ್ಟರ್ ಅನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಈ ಎಲ್ಲ ಅಂಶಗಳನ್ನ ನೀವು ಗಮನಿಸಿದಾಗ ಒಂದು ಒಳ್ಳೆ ಫೋನ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂತೀನಿ.
ಇನ್ನು ನೀವು ಒಂದು ಬ್ರಾಂಡೆಡ್ ಫೋನ್ ಅನ್ನ ಸೆಲೆಕ್ಟ್ ಮಾಡ್ತೀರಾ ಅಂದ್ರೆ ಪ್ರಮುಖವಾಗಿ ನೋಕಿಯಾ ಬ್ರಾಂಡೆಡ್ ಫೋನ್ ಆಗಿರ್ಬೋದು, ಸ್ಯಾಮ್ಸಂಗ್ ಇರ್ಬೋದು, ರೆಡ್ಮಿ ಫೋನ್ ಆಗಿರ್ಬೋದು, ಎಚ್ ಟಿ ಸಿ ಇರ್ಬೋದು, ಅಥವಾ ಎಲ್ ಜಿ ಆಗಿರ್ಬೋದು, ಈ ರೀತಿಯಾದಂತ ಒಂದು ಬ್ರಾಂಡೆಡ್ ಫೋನ್ಗಳನ್ನ ನೀವು ಸೆಲೆಕ್ಟ್ ಮಾಡಬಹುದಾಗುತ್ತೆ. ನಾನು ಇವಾಗ ಅಟ್ ಪ್ರೆಸೆಂಟ್ ರೆಡ್ಮಿ ನೋಟ್ 4 ಫೋನ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಫೋನ್ ಯಾವ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ, ಮತ್ತೆ ನಿಮ್ಗೆ ಇನ್ ಯಾವುದೇ ಮಾಹಿತಿ ಬೇಕಿದ್ರು ನಮ್ಮ ಕಮೆಂಟ್ ಸೆಕ್ಷನ್ ನಲ್ಲಿ ನೀವು ಕೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಿಗಾಗಿ ಗುಂಪು ಟೆಕ್ ಯೂಟ್ಯೂಬ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಥ್ಯಾಂಕ್ ಯು.